ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಮಧುಗಿರಿ ತಾಲೂಕು ವೆಂಕಟಾಪುರದಲ್ಲಿ ಹೆಜ್ಜೆನು ದಾಳಿ. ಸುಮಾರು 40 ಹೆಚ್ಚು ಮಂದಿಗೆ ಹೆಜ್ಜೆನು ಕಡಿ. ವೆಂಕಟಾಪುರ ಗ್ರಾಮದಲ್ಲಿ ಇರುವ ಓಬಳ ನರಸಿಂಹಸ್ವಾಮಿ ದೇವಸ್ಥಾನದ ಬಳಿ ಹೆಜ್ಜೆನು ಕಡಿತಕ್ಕೆ ಒಳಗಾದವರು ಮಧುಗಿರಿ ತಾಲೂಕಿನ ವಜ್ರದಹಳ್ಳಿ ಗ್ರಾಮಸ್ಥರು. ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸ್ಥಳಕ್ಕೆ ಮಧುಗಿರಿ ಪೊಲೀಸರು ಭೇಟಿ ನೀಡಿದ್ದರು. ಎಲ್ಲಿಗೆ ಬಂದಿದ್ರಿ? ಇಲ್ಲಿ ಅಂಕಾಪುರಕ್ಕೆ ದೇವ್ರಿಗೆ ಬಂದಿದ್ವಿ, ಬೆಟ್ಟಕ್ಕೆ. ಏನಾಯ್ತು? ಹುಡುಗರು ತಗಿಸ್ತಾ ಇದ್ವಿ, ಎಲ್ಲ ಪೂಜೆ ಮಾಡಿದ್ವಿ, ಅವ್ ಹೆಜ್ಜೆ ನೋಡಿದ್ವು, ಎಲ್ಲ ಎದ್ದು ಬಿಟ್ಟು, ಎಲ್ಲ ಕಡ್ದು ಬಿಟ್ಟು, ಎಲ್ಲಾರನ್ನ ಆಚರಣೆ ಎಲ್ಲ ಒಂದು 15-20 ಜನ ತಂಗಿದ್ವಿ. ಸುಮಾರು ಜನ ಕಡ್ತಿಲ್ಲ, ಎಲ್ಲ ವಜುದೊಳ್ಳರು, ನೆಂಟ್ರು, ನಿಸ್ರು, ಎಲ್ಲ ಬಂದು ಬಳಗ ಎಲ್ಲ ಬಂದಿರೋದು. ಜನ ಕಚ್ಚಿರೋ ನೀವೆಲ್ಲ ಯಾವ್ರು ನಿಮ್ದು? ಎಲ್ಲಿ ಹೋಗಿದ್ರೆ? ಸ್ವಲ್ಪ ಜ್ವರ ಇದೆ. ಏನಕ್ಕೆ? ಏನಾಯ್ತಲ್ಲಿ? ಅಲ್ಲಿ ಜೇರು ಎತ್ಕೊಂಡು ಎಲ್ಲ ಕರೆದು ಅಲ್ಲಿ ಹತ್ತುವಾಗ ಆಗ್ತಿರ್ಲಿಲ್ಲ, ಎಲ್ಲ ಒಂದ್ ದಿನಕ್ಕೆ ಬಂದು ಎಲ್ಲಾರು ಬಂದ್ಬಿಟ್ಟು. ಏನ್ ಪೂಜೆಗೆ ಹೋಗಿದ್ದೀನಿ ಅಲ್ಲಿ? ಎಲ್ಲ ಒಂದೇ ಊರವ್ರ? ಎಲ್ಲ ಒಂದೇ ಊರವ್ರೆ. ಎಷ್ಟು ಜನ ಇದೆ ಸುಮಾರು? ಎಲ್ಲ ಒಂದು 30 ಜನ ಇದ್ವಿ. 30 ಜನಕ್ಕೂ 30 ಜನಕ್ಕೂ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ.